Mr. Devraj sold the following assets during the previous year 2019-20. Compute his total capital gain. First one, furniture purchased on 1-1-2010 for rupees 5,000 was sold on 15-1-2010 for rupees 6,000. 1-1-2010 ka purchase maadirthakkanta furniture na estika 15-1-2020 ge sale maadi estika 6,000 sale maadara. The return on value of the furniture was rupees 1,500. WDV kottaga there is no need to calculate sale proceeds. New sale proceeds anna calculation madanta necessity illa. Directly from sale price you may have to deduct the WDV. New WDV anna deduct maadabahudu. Adu deduct maadibidri return on value anna. It means from 6000 make deduction of 1500, the balance will become 4500. Idu 4500 bartate idu yenandra income from capital gain edrinda furniture inda. Yadnedu land situated in Bagalkot purchased in December 2005 for rupees 58500 was sold on 15-2-2020 for rupees 2,86,500. ಇದಕ್ಕೆ ಇಲ್ಲಿ ಫರ್ನಿಚರ್ ಪರ್ಚೇಸ್ ಆಗಿದೆ ಅವಾಗ 1-1-2010 ಪರ್ಚೇಸ್ ಆಗೈತಿ. ಸಾರಿ ಇದು ಲ್ಯಾಂಡ್ ಸಿಚುವೇಟೆಡ್ ಇನ್ ಬಾಗಲಕೋಟ್ ಪರ್ಚೇಸ್ ಇನ್ ಡಿಸೆಂಬರ್ 2005 ಫಾರ್ ರುಪೀಸ್ 58,500. ಆ ಲ್ಯಾಂಡ್ ಪರ್ಚೇಸ್ ಪ್ರೈಸ್ 58,500 ವಾಸ್ ಸೋಲ್ಡ್ ಆನ್ 15-2-2020 ಫಾರ್ ರುಪೀಸ್ 2,86,500. ಸೇಲ್ ಪ್ರೈಸ್ 2,86,500 ಐತಿ. ಅದರದ ಕಾಸ್ಟ್ ಆಫ್ ಅಕ್ವಿಜಿಷನ್ 58,500 ಐತಿ ಇಂಟು 289/100. ಇದನ್ನ ನೀವು ಎರಡನೇದಕ್ಕೆ ಅಪ್ಲೈ ಮಾಡಬೇಕು. ಥರ್ಡ್ ಒನ್ ಮಷಿನರಿ ಪರ್ಚೇಸ್ ಇನ್ ದ ಇಯರ್ 2008 ಫಾರ್ ರುಪೀಸ್ 2 lakh ವಾಸ್ ಸೋಲ್ಡ್ ಇನ್ March 2020 ಫಾರ್ ರುಪೀಸ್ 1,10,000. ಆಸ್ ಆನ್ 1-4-2019 ದ WDV ವ್ಯಾಲ್ಯೂ ಆಫ್ ದ ಸೇಮ್ ವಾಸ್ ರುಪೀಸ್ 81,000. ಈಗ ಅದರದ್ದು ಸೋಲ್ಡ್ ವ್ಯಾಲ್ಯೂ 1,10,000. ಸೋಲ್ಡ್ ವ್ಯಾಲ್ಯೂ 1,10,000 ಬಟ್ WDV 81,000. ಸೇಲ್ ವ್ಯಾಲ್ಯೂದೊಳಗೆ WDV ಅನ್ನ ಲೆಸ್ ಮಾಡ್ರಿ. ನೆಕ್ಸ್ಟ್, ದ ರೆಸಿಡೆನ್ಸಿಯಲ್ ಹೌಸ್ ಇನ್ ಬೆಲ್ಗಾಮ್ ಪರ್ಚೇಸ್ಡ್ ಇನ್ June 2005 ಫಾರ್ ರುಪೀಸ್ 1,17,000 ವಾಸ್ ಸೋಲ್ಡ್ ಆನ್ 1-1-2020 ಫಾರ್ ರುಪೀಸ್ 3,73,000. ಇಟ್ ಮೀನ್ಸ್ 3,73,000 ಇಸ್ ಅ ಸೇಲ್ ವ್ಯಾಲ್ಯೂ ಅಂಡ್ ದ ಪರ್ಚೇಸ್ ಪ್ರೈಸ್ ಈಸ್ 1,17,000. 1,17,000 × 289/ ದ ವ್ಯಾಲ್ಯೂ ಇನ್ ದ 2005 ದಟ್ ಈಸ್ 117. ಇದೆಷ್ಟೈತಿ ಅಷ್ಟನ್ನ ತಗೋಟ್ರಿ. ಸೊ ಇಲ್ಲಿ ಮೊದಲಿಗೆ ಏನ್ ಮಾಡಿ, ಕಾಂಪಿಟೇಷನ್ ಆಫ್ ಇನ್ಕಮ್ ಫ್ರಾಮ್ ಕ್ಯಾಪಿಟಲ್ ಗೇನ್ ಆಫ್ ಮಿಸ್ಟರ್ ದೇವರಾಜ್ ಫಾರ್ ದಿ ಅಸೆಸ್ಮೆಂಟ್ ಇಯರ್ 2020-21 ಅಂತ ಬರ್ಕೊಡ್ರಿ. ಸೊ ಮೊದಲಿಗೆ ಫರ್ನಿಚರ್ ಫರ್ನಿಚರ್ ಸೊ ಫರ್ನಿಚರ್ದ ಸೇಲ್ ಪ್ರೊಸೀಸ್ ಕೊಟ್ಟಾರ. ಸೇಲ್ ಪ್ರೊಸೀಸ್ ಆಫ್ ಅಸೆಟ್ಸ್ ದಟ್ ಈಸ್ 6,000. ನೆಕ್ಸ್ಟ್ ಲೆಸ್ WDV ರಿಟರ್ನ್ ಆನ್ ವ್ಯಾಲ್ಯೂ ಆಸ್ ಆನ್ 1-4-2019 1,500, the balance will become 4,500. ಇದು ಮೊದಲಿಗೆ ಯು ಹ್ಯಾವ್ ಟೇಕನ್ ಸೇಲ್ ಪ್ರೊಸೀಡ್ 6,000, WDV ಆಸ್ ಆನ್ 1-4-2019 1,500, ದ ಬ್ಯಾಲೆನ್ಸ್ ವಿಲ್ ಬಿಕಮ್ 4,500. ಇಟ್ ಈಸ್ ಕಾಲ್ಡ್ ಆಸ್ ಇನ್ಕಮ್ ಫ್ರಾಮ್ ಫರ್ನಿಚರ್. ಇನ್ಕಮ್ ಫ್ರಾಮ್ ಫರ್ನಿಚರ್ ಆರ್ ಕ್ಯಾಪಿಟಲ್ ಗೇನ್ ಫ್ರಾಮ್ ಫರ್ನಿಚರ್. ಸೆಕೆಂಡ್ ಒನ್ ಲ್ಯಾಂಡ್ ಸೇಲ್ ಪ್ರೊಸೀಡ್ಸ್ ಆಫ್ ಅಸೆಟ್ಸ್.
the sale value of land. They have given the sale value of land 2,86,500. 2,86,500 less indexed cost of acquisition. Indexed cost of acquisition, cost of purchase 58,500 into 289 divided by in the year 2005. In the year 2005, that is 117. 117. So multiple my rest worth notary. Capital gain from land. Next. Furniture and land, after that machinery, sale proceeds of assets, the sale value they have given particularly 1,10,000 less, here they have given WDV as on 1/4/2009, written down value on depreciation less markunta bandara, the value will become 81,000 and the balance is 29,000. Okay, capital gain from machinery. Capital gain from machinery. Capital gain from machinery. Next, that is residential house. A residential house. So sale proceeds of house, sale proceeds of the house, sale value that is 3,73,000 less indexed cost of acquisition. Indexed cost of acquisition. So indexed cost of acquisition, that is 1,17,000 into 289. In the year 2005, we have 117. So yesterday, how much it is? 2,08,000. Okay, 2,00,000. Okay, 2,89,000. Capital gain from house, residential house. Next, we have to calculate summary. Summary of capital gain. Mute sound matter, sound mute matter. Summary of capital gain. First one, capital gain from furniture.
capital gain from furniture, that is 4,500. Next, second one, capital gain from land. Capital gain from land, we have 1,42,000. Next, machinery. Third one, capital gain from machinery. Machinery, we have 29,000. Next, capital gain from residential house, that is 84,000. Total, ₹2,59,500. Okay. Any doubts? Any doubts, Adena? ಯಾರಿಗಾದರೂ ಏನಾದ್ರು ಡೌಟ್ಸ್ ಇದೆನಾ? 17 ಜನ ಅದ್ರಿ. ಸೆವೆಂಟೀನ್. ಹೇಳಿ. ಏಟಿ 1,000 ಪ್ರಾಬ್ಲಮ್ ಒಳಗೆ ಕೊಟ್ಟಾರ. WDV ಐತಿ ನೋಡ್ರಿ. ಪ್ರಾಬ್ಲಮ್ ಒಂದು ನಿಮಿಷ, ಇದು ಫರ್ನಿಚರ್ ಆ್ಯಂಡ್ ಮಷಿನರಿ. ಫರ್ನಿಚರ್ ಆ್ಯಂಡ್ ಮಷಿನರಿ ಇವೆರಡದ WDV ಕೊಟ್ಟರೆ, ಅಂದ್ರೆ ರಿಟರ್ನ್ ಆನ್ ವ್ಯಾಲ್ಯೂ ಕೊಟ್ಟರು. ರಿಟರ್ನ್ ಆನ್ ವ್ಯಾಲ್ಯೂ ಕೊಟ್ಟಾಗ ಅದನ್ನ ತಗೋಬೇಕು ನಾವು. ರಿಟರ್ನ್ ಆನ್ ವ್ಯಾಲ್ಯೂ ಕೊಟ್ಟಾಗ ಸೇಲ್ ಪ್ರೊಸೆಸ್ ಒಳಗೆ WDV ಲೆಸ್ ಮಾಡಬೇಕು. ಇದ್ರ ರಿಟರ್ನ್ ಆನ್ ವ್ಯಾಲ್ಯೂ 1,500 ಕೊಟ್ಟಾರ, ಇದ್ರ ರಿಟರ್ನ್ ಆನ್ ವ್ಯಾಲ್ಯೂ 81,000 ಕೊಟ್ಟರು, ಅದನ್ನ ಲೆಸ್ ಮಾಡಿದ್ವಿ. ನೆಕ್ಸ್ಟ್ ಇದು ಯಾವ ವರ್ಷ, ಯಾವ ನಿನ್ನೆ ಹೇಳಿದ್ದೆ ಮೊನ್ನೆ ಹೇಳಿನಿ, ಮತ್ತೊಂದ್ಸಲ ಆಯ್ತು ನೋಡ್ರಿ. ಯಾವ ವರ್ಷದೊಳಗ ಪರ್ಚೇಸ್ ಆಗಿರ್ತತಿ, ಆ ವರ್ಷದ ಕಾಸ್ಟ್ ಇನ್ಫ್ಲೇಷನ್ ಇಂಡೆಕ್ಸ್ ಎಷ್ಟು ಇರ್ತತಿ ಅಷ್ಟನ್ನ ಡಿವೈಡ್ ಮಾಡ್ಬೇಕು. ಈಗ 2004-05 ನಿಮ್ಗೆ ನಿನ್ನೆ ಪ್ರಾಬ್ಲಮ್ ಆಗ ಹಾಕೀನಿ ಅಥವಾ ಮೊದ್ಲ ಹಾಕೀನಿ, ಅದರದ್ದು 117 ಐತಿ. ಪ್ರಾಬ್ಲಮ್ ಆಗೈತಿ ನೋಡ್ರಿ. ಇವಾಗಲೂ ಇದು 289 ನೆನ್ಪಿಟ್ಬಿಟ್ರಿ. ಇದು 289 ಡಿವೈಡ್ ಮಾಡುವಾಗ ಯಾವ ವರ್ಷದೊಳಗೆ ಪರ್ಚೇಸ್ ಆಗಿರ್ತತಿ ಅಥವಾ ಫೇರ್ ಮಾರ್ಕೆಟ್ ವ್ಯಾಲ್ಯೂ ಕೊಟ್ಟಿರ್ತಾರ ಆ ವ್ಯಾಲ್ಯೂವನ್ನ ತಗೋಬೇಕು. ಕ್ಲಿಯರ್ ಆತ್ರಿ? ಓಕೆ. ನೆಕ್ಸ್ಟ್ ಮತ್ತೆ ಯಾರಿಗೆ ಡೌಟ್ಸ್ ಇಲ್ಲ? ಇಲ್ಲಂದ್ರೆ ನೆಕ್ಸ್ಟ್ ಸ್ಟಾರ್ಟ್ ಮಾಡ್ತೀನಿ ರೀ. ಊಟ ಮಾಡೋದ್ರ ಕಡೆ ಲಕ್ಷ ಇದ್ದಂಗೆ ಐತಿ ನಿಮ್ಗೆ ಅನ್ಸುತ್ತ ಅದಲ್ ಟೈಮ್ ಹಾಕುವಂತ. ಓಕೆ. ನೆಕ್ಸ್ಟ್ ಯಾವ್ದು ಹಾಕಿದ್ದ? ಜಲಂಧರ್ ನೇಮ್ ಆಫ್ ದ ಪ್ರಾಬ್ಲಮ್ ಜಲಂಧರ್. ಸೊ ಸೊ ನೋಡ್ರಿ, ಹಿಯರ್ ಇಟ್ ಈಸ್ ಕೇಸ್ ಸ್ಟಡಿ. It is a case study. Mr. Jalandhar purchased a house in the year 1995 for rupees 1 lakh. The purchase price of the house, that is 1 lakh. He also made the following additions to the house. Additions madane yadado A,
two rooms at a cost of ₹20,000 in the year 1996. 1996 ಒಳಗ ಎರಡು ರೂಮ್ ಅನ್ನ ಕನ್ಸ್ಟ್ರಕ್ಷನ್ ಮಾಡಿದ್ರೆ ಅದ ಕನ್ಸ್ಟ್ರಕ್ಷನ್ ಕಾಸ್ಟ್ ಟ್ವೆಂಟಿ ತೌಸಂಡ್. ಬಿ ಇನ್ಫಾರ್ಮೇಶನ್, ಫಸ್ಟ್ ಫ್ಲೋರ್ ಎಟ್ ಎ ಕಾಸ್ಟ್ ಆಫ್ ₹50,000 ಇನ್ ದ ಇಯರ್ 1999 ಒಳಗ ಮತ್ತೆ ಫಸ್ಟ್ ಫ್ಲೋರ್ ಅನ್ನ ಕನ್ಸ್ಟ್ರಕ್ಷನ್ ಮಾಡೋಣ ₹50,000. ಸಿ ಇನ್ಫಾರ್ಮೇಶನ್, ಟೂ ಬಾತ್ರೂಮ್ಸ್ ಎಟ್ ಎ ಕಾಸ್ಟ್ ಆಫ್ ₹25,800 ಇನ್ ಏಪ್ರಿಲ್ 2007. ಏಪ್ರಿಲ್ 2007 ಒಳಗ ಎರಡು ಬಾತ್ರೂಮ್ ಅನ್ನ ಕನ್ಸ್ಟ್ರಕ್ಷನ್ ಮಾಡೋಣ ₹25,800 ಆಗೈತಿ. Any construction or any improvement or any repairs which has been made before 1-4-2001 is not going to be considered. 1-4-2001 ಮೊದಲಿಗೆ ಏನಾದರೂ ರಿಪೇರ್ಸು, ರಿನೋವೇಷನ್ಸ್, ಕನ್ಸ್ಟ್ರಕ್ಷನ್ ಮಾಡಿದ್ರ ಆ ಅಮೌಂಟ್ ಅನ್ನ ಇಂಪ್ರೂವ್ಮೆಂಟ್ ಅಂತೇಳಿ ನಾವು ಲೆಸ್ ಮಾಡೋಂಗಿಲ್ಲ. ಕ್ಲಿಯರ್ ಆತ್ರಿ? ಓನ್ಲಿ ಕಾಸ್ಟ್ ಆಫ್ ಇಂಪ್ರೂವ್ಮೆಂಟ್ ವಿ ಹ್ಯಾವ್ ಟು ಕನ್ಸಿಡರ್ಡ್ 2007. ನೆಕ್ಸ್ಟ್ ಪ್ಯಾರಾಗ್ರಾಫ್, ಹಿ ಸೋಲ್ಡ್ ದ ಅಬೌವ್ ಹೌಸ್ ಆನ್ 1-7-2019 ಫಾರ್ ರುಪೀಸ್ 10,69,200. ಆ ಹೌಸ್ ಪ್ರಾಪರ್ಟಿನ 10,69,200 ಕ ಸೇಲ್ ಮಾಡೋಣ. ದ ಫೇರ್ ಮಾರ್ಕೆಟ್ ವ್ಯಾಲ್ಯೂ ಆಫ್ ದ ಹೌಸ್ ಆನ್ 1-4-2001 ವಾಸ್ ರುಪೀಸ್ 1,80,000. ಫೇರ್ ಮಾರ್ಕೆಟ್ ವ್ಯಾಲ್ಯೂ ಆಲ್ಸೋ ದೇ ಹ್ಯಾವ್ ಗಿವನ್ ಆಸ್ ಆನ್ 1-4-2001, ದಟ್ ಈಸ್ 1,80,000. ದ ಕಾಸ್ಟ್ ಇನ್ಫ್ಲೇಷನ್ ಇಂಡೆಕ್ಸ್ ಫಾರ್ ದ ಫೈನಾನ್ಷಿಯಲ್ ಇಯರ್ 2001-2007-8 and 2019-20 ವೇರ್ 100, 129 and 289 ರೆಸ್ಪೆಕ್ಟಿವ್ಲಿ. ಈ 1-2-7-8 and 19-20 ಒಳಗೆ ಕೊಟ್ಟಾರ ಎಷ್ಟು 100, 129 ಆಮೇಲೆ 289 ಕಾಸ್ಟ್ ಇನ್ಫ್ಲೇಷನ್ ಇಂಡೆಕ್ಸ್ ವಿ ಆರ್ ಟು ಕನ್ಸಿಡರ್. ಕಂಪ್ಯೂಟ್ ದ ಇನ್ಕಮ್ ಫ್ರಮ್ ಕ್ಯಾಪಿಟಲ್ ಗೇನ್ ಫಾರ್ ದ ಅಸೆಸ್ಮೆಂಟ್ ಇಯರ್ 2020-21. ನೆಕ್ಸ್ಟ್ ಕೇಸ್ ಸ್ಟಡಿ, ಯು ಆರ್ ರಿಕ್ವೆಸ್ಟೆಡ್ ಟು ಅಡ್ವೈಸ್ ದ ಅಸೆಸ್ಸಿ ಟು ವಿಚ್ ಕೋರ್ಸ್ ಈಸ್ ಬೆನಿಫಿಷಿಯಲ್ ಟು ಹಿಮ್ ಬಿಟ್ವೀನ್ ದ ಫಾಲೋವಿಂಗ್. ಎರಡರೊಳಗೂ ಯಾವುದು ಅವನಿಗೆ ಬೆನಿಫಿಷಿಯಲ್ ಆಗ್ತದೆ ಅದನ್ನ ನೀವು ಅವನಿಗೆ ಅಡ್ವೈಸ್ ಕೊಡಬೇಕು. ಯಾವುದು? ಹಿ ಶುಡ್ ನಾಟ್ ಆಪ್ಷನ್ ಫಾರ್ ಫೇರ್ ಮಾರ್ಕೆಟ್ ವ್ಯಾಲ್ಯೂ. ಅವನಿಗೆ ಫೇರ್ ಮಾರ್ಕೆಟ್ ವ್ಯಾಲ್ಯೂ ಆಪ್ಷನ್ ಇಲ್ಲ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಫೇರ್ ಮಾರ್ಕೆಟ್ ವ್ಯಾಲ್ಯೂ ಈಸ್ ನಾಟ್ ಗಿವನ್ ಇನ್ ಯುವರ್ ಪ್ರಾಬ್ಲಮ್, ಫೇರ್ ಮಾರ್ಕೆಟ್ ವ್ಯಾಲ್ಯೂ ನಿಮ್ಮ ಪ್ರಾಬ್ಲಮ್ ಒಳಗೆ ಕೊಟ್ಟಿಲ್ಲ ಅಂತಂದ್ರೆ, ಅವಾಗ ಅವನ ಕ್ಯಾಪಿಟಲ್ ಗೇನ್ ಎಷ್ಟಾಗ್ತದೆ? ಇದು ಕೇಸ್ ನಂಬರ್ ಒನ್. ಕೇಸ್ ನಂಬರ್ ಟೂ, ಇಫ್ ಫೇರ್ ಮಾರ್ಕೆಟ್ ವ್ಯಾಲ್ಯೂ ಆಪ್ಷನ್ ಈಸ್ ಗಿವನ್, ಫೇರ್ ಮಾರ್ಕೆಟ್ ವ್ಯಾಲ್ಯೂ ಆಪ್ಷನ್ ಕೊಟ್ಟಿದ್ರೆ, ಫೇರ್ ಮಾರ್ಕೆಟ್ ವ್ಯಾಲ್ಯೂ ಆರ್ ಪರ್ಚೇಸ್ ಪ್ರೈಸ್ ವಿಚ್ ಎವರ್ ಈಸ್ ಮೋರ್. ಪರ್ಚೇಸ್ ಪ್ರೈಸ್ 1,00,000 ಐತಿ, ಫೇರ್ ಮಾರ್ಕೆಟ್ ವ್ಯಾಲ್ಯೂ 1,80,000 ಐತಿ. ಇಲ್ಲೇ 1,80,000 ಎರಡನೇ ಕೇಸ್ ಒಳಗೆ ತಗೋಳ್ರಿ, ಮೊದಲನೇ ಕೇಸ್ ಒಳಗೆ 1,00,000 ರುಪೀಸ್ ತಗೋಳ್ರಿ. ಓಕೆ, ಸೊ ಮೊದಲಿಗೆ ಬರ್ಕೊಡ್ರಿ, ಕಾಂಪಿಟೇಷನ್ ಆಫ್ ಇನ್ಕಮ್ ಫ್ರಾಮ್ ಕ್ಯಾಪಿಟಲ್ ಗೇನ್ ಆಫ್ ಮಿಸ್ಟರ್ ಜಲಂಧರ್ ಫಾರ್ ದಿ ಅಸೆಸ್ಮೆಂಟ್ ಇಯರ್ 2021. So, if case 1, if fair market value, option not given. If fair market value option not given, if fair market value option kodda idra, here we start with sale proceeds of assets. Sale value. Sale value, that is 10,69,200. Sale value 10,69,200 less index the cost of acquisition. Cost of purchase. ಇಲ್ಲ ಫೇರ್ ಮಾರ್ಕೆಟ್ ವ್ಯಾಲ್ಯೂ ಆಪ್ಷನ್ ನಾವು ತಗೊಳಲ್ಲ ಅಂತಂದ್ರೆ, ಬೆಟರ್ ವಿ ಹ್ಯಾವ್ ಟು ಟೇಕ್ 1,00,000 ರುಪೀಸ್ ಆಸ್ ಅ ಪರ್ಚೇಸ್ ಪ್ರೈಸ್. 1,00,000 × 289 divided by 100. ಇನ್ನರ್ ಕಾಲಮ್ ಮೆನ್ಷನ್ ಮಾಡಿ ಎಷ್ಟಾಗ್ತದೆ? 1,00,000 × 289 divided by 100.
2,89,000 mentioned in inner column, because we have cost of improvement also. Next, indexed cost of improvement. Indexed cost of improvement, mute my sound, indexed cost of improvement. So cost of improvement, A, B is not considered because it is previous of 1/4/2001. So better we have to consider only C, that is 25,800. 25,800 into 289 divided by, in the year 2007-08, we have cost inflation index 129. Yes, sir, counsel. 57,800. Total of these two. 346,800. Balance from this. 722,400. Okay. It is one option. It is one option if fair market value is not given. Fair market value, kotthidhre, the income is 722,400. Second one, case two. Case two, if fair market value, fair market value option given, option is given. So fair market value option is given. It means sale proceeds of assets. Again, we have to take 10,69,200. 10,69,200 less indexed cost of acquisition. Indexed cost of acquisition. So here we have to take 1,80,000. Ille fair market value 1,80,000 aithe, 1,80,000 na to go tree. So 1,80,000 into 289 divided by 100. How much it is? 5,20,200. Next, indexed cost of improvement. Same amount. 25,800 into 289 divided by 129. The amount will same, 57,800. Okay, total matrix, 5,20,200 plus 57,800. 5,78,000, okay. 5,78,000. 4,91,200. So only now fair market value option kodlila antandra, his income is 7,22,000. Options given antandra, 4,91,200. For the point of view of tax, for the point of view of tax, we should have to give the fair market value option because he is having 4,91,200 as only income. Avanga fair market value option kodtandra, avanga es bhatate, 4,91,200 income bhatate. It means it can reduce the tax. If fair market value option is not given, he must have to pay tax on 7,22,400. It means we must have to give option number two.
Okay. Any problems? ಈಗ ಅವನಿಗೆ ಇದು 1 lakh ತಗೊಂಡ್ರ ಇನ್ ಕೇಸ್ 1 lakh ಏಟಿ ಬದಲು 1 lakh ತಗೊಂಡ್ರ ಉಳಿಕೆಲ್ಲ ಸೇಮ್ ಐತೆ ಅವನಿಗೆ ಎಷ್ಟು ಬರ್ತದೆ 7 lakh 22,400 ಮೇಲೆ ಟ್ಯಾಕ್ಸ್ ಕಟ್ಟಬೇಕು ಬಟ್ ಅವ್ನಿಗೆ ಇನ್ಕಮ್ ಇಷ್ಟು ಆಗಿರುತ್ತೆ ಈಗ ಆಲ್ರೆಡಿ ಈ ಕೇಸ್ ಒಳಗೂ 10 lakh 69 ಇರುತ್ತೆ ಅವ್ನಿಗೆ ಇನ್ಕಮ್ ಈ ಕೇಸ್ ಒಳಗೂ 10 lakh 69 ತಗೊಂಡ್ರೆ ಇರ್ತದೆ ಬಟ್ ಹಿಯರ್ ವಿ ಹ್ಯಾವ್ ಟು ಡಿಸೈಡ್ ಹೌ ಮಚ್ ಆಫ್ ಪ್ರಪೋರ್ಷನೇಟ್ ಆಫ್ ಟ್ಯಾಕ್ಸ್ ಇಸ್ ಟು ಬಿ ಪೇಡ್ ಆನ್ ಇನ್ಕಮ್ ನಮಗೆ ಅವನಿಗೆ ಎಕ್ಸ್ಪೆನ್ಸ್ ಮಾಡಿದಿಷ್ಟು ಇಲ್ಲಿ ಎಕ್ಸ್ಪೆನ್ಸ್ ಆಗಿದ್ದು 5 lakh 78,000 ಇಲ್ಲಿ ಎಕ್ಸ್ಪೆನ್ಸ್ ಆಗಿದ್ದಷ್ಟು 3 lakh 46,000 ಇಲ್ಲಿ ಇಂಪ್ರೂವ್ಮೆಂಟ್ ಕಾಸ್ಟ್ ಸೇಮ್ ಐತಿ ಇಲ್ಲೂ ಸೇಮ್ ಐತಿ ಬಟ್ ಡಿಫರೆನ್ಸ್ ಕೇಮ್ ಇನ್ ಓನ್ಲಿ ಇನ್ ಕಾಸ್ಟ್ ಆಫ್ ಅಕ್ವಿಜಿಷನ್ ಇಲ್ಲಿ ಅಕ್ವಿಜಿಷನ್ ಒಳಗ 2 lakh 89 ಆಗ್ತದೆ ಇಲ್ಲಿ ಎಷ್ಟಾಗುತ್ತಾ 5 lakh 20 ಅವನ್ ಇನ್ಕಮ್ ರಿಡ್ಯೂಸ್ ಆಗ್ತದೆ ಅಷ್ಟೇ ಬಟ್ ಇನ್ಕಮ್ ಒಂದು ಸೇಮ್ ಇರ್ತದೆ ಬಟ್ ಟ್ಯಾಕ್ಸ್ ಪ್ರಪೋರ್ಷನ್ ಗೆ ಬಂದಾಗ ಇಟ್ ಶುಡ್ ಬಿ ರಿಡ್ಯೂಸ್ಡ್ ಓಕೆ ನೆಕ್ಸ್ಟ್ ಮತ್ತೆ ಯಾರಿಗೂ ಡೌಟ್ಸ್ ಇಲ್ಲ 20 ಜನ ಅದರಿ ಕಡಿಮೆ ರಿವರ್ಸ್ ಆಕತ್ರಿ ನಮಗ ಆನ್ಸರ್ ಅಲ್ಟಿಮೇಟ್ಲಿ ಆನ್ಸರ್ ವಿಚ್ ಒನ್ ಈಸ್ ಲೆಸ್ ವಿ ಹ್ಯಾವ್ ಟು ಗಿವ್ ಪ್ರಿಫರೆನ್ಸ್ ಯಾವ್ದು ಕಡಿಮೆ ತತಿ ಅದನ್ನು ತಗೋಬೇಕು ಪ್ರಿಫರೆನ್ಸ್ ಕೊಡುವಾಗ ಅದು ಅಮೌಂಟ್ ಇದು ಎಷ್ಟು ಇರಲಿ ಇದು ಎಷ್ಟು ಇರಲಿ ಇಟ್ ಈಸ್ ಎ ಮಟೀರಿಯಲ್ ದ ಮಟೀರಿಯಲ್ ಈಸ್ ಫಾರ್ ಅವರ್ ಎನ್ಎಸ್ಎಸ್ ಇಸ್ ಹೌ ಮಚ್ ಆಫ್ ಇನ್ಕಮ್ ಅಲ್ಟಿಮೇಟ್ಲಿ ದ ಎಸ್ಎಸ್ಸಿ ಶುಡ್ ಅರ್ನ್ ಅಟ್ ದ ಎಂಡ್ ಆಫ್ ದ ಇಯರ್ ಎಂಡ್ ಆಫ್ ದ ಇಯರ್ ಗೆ ಅವ್ನ್ ಎಷ್ಟು ಇನ್ಕಮ್ ಆಗಿತ್ತು ಅನ್ನೋದು ಬಹಳ ಮುಖ್ಯ ಆಗ್ತದೆ ಓಕೆ ಓಕೆ ನೆಕ್ಸ್ಟ್ ಯಾರಿಗೂ ಪ್ರಾಬ್ಲಮ್ಸ್ ಇಲ್ಲ ಅಂದ್ರೆ ಐ ವಿಲ್ ಕ್ಲೋಸ್ ನೋಡ್ರಿ ಡೈಲಿ ನಿಮ್ಗೆ 1:30 ಕ್ಲಾಸ್ ತಗೊಂತೀನಿ ಆಮೇಲೆ ಇವತ್ತ ಲಾಸ್ಟ್ ನಿಮ್ಗೆ ಸೊಲ್ಯೂಷನ್ ಹಾಕೋದು ನಾಳಿಂದ ನೀವು ಇದ್ರಾಗೆ ಬರ್ಕೊಂಡ್ ತಗೋಬೇಕು ಈಗಾಗಲೇ ಫಸ್ಟ್ ಸೆಮ್ ಸೆಕೆಂಡ್ ಸೆಮ್ ದಾರು ಬರ್ಕೊಳತ್ತಾರ ಫೋರ್ತ್ ಸೆಮ್ ದಾರು ಬರ್ಕೊಳಕತ್ತಾರ ನೀವು 6th ಸೆಮ್ ಅದರಿ ನಾ ಹೇಳೋ ಮುಂದನ ಬರ್ಕೊಂತ ಹೋಗ್ರಿ ಎರಡು ಆಗ್ತೈತಿ ದೇರ್ ಮೇ ಬಿ ನೋ ಪ್ರಾಬ್ಲಮ್ ಹ್ಮ್ ಇದಕ್ಕೆ ಸಂಬಂಧಿಸಿದಂತೆ ಕ್ವಾರೀಸ್ ಏನಿಲ್ಲ ಏನು ಸೊಲ್ಯೂಷನ್ ಹಾಕಬೇಕು ಬರ್ಕೊಂತೀರ ಸೊ ಆಸ್ ಯುವರ್ ಕನ್ವೀನಿಯನ್ಸ್ ನೀವು ಹಾಕಂದ್ರೆ ಹಾಕ್ತೀನಿ ನಾನು ಜಸ್ಟ್ ನಿಮ್ಮನ್ನ ಇನ್ಫಾರ್ಮೇಶನ್ ಕೇಳಿದಷ್ಟೇ ಹಾಕಂದ್ರೆ ಹಾಕ್ತೀನಿ ಬೇಡ ಅಂದರೆ ಇಲ್ಲ ಇವತ್ತಿಂದ ಹಾಕ್ತೀನಿ ಇವತ್ತಿಂದ ಹಾಕ್ತೀನಿ ನಾಳೆಯಿಂದ ಬೇಡ ಹ್ಞೂ ಹ್ಮ್ ಯಾವುದು ಪ್ರಾಬ್ಲಮ್ಸ್ ಇಲ್ಲ ಯಾರಿಗೂ ಊಟ ಮಾಡಿ ಮುಕ್ಕೋರಿ ಹೆಂಗಂದ್ರೆ